ಅದನ್ನು ಜನತೆ ತಿರುಪಿ ಬಿಡ್ತೀನಿ. ನಮಗೆ ಒಂದೇ ಮಾತು ಹೇಳ್ತೀನಿ, ಇವತ್ತು ರಾಜಕೀಯವಾಗಿ ದೇವೇಗೌಡರಿಗೆ 60 ವರ್ಷ ಈ ಜಿಲ್ಲೆ ಜನ ಇದು ಮಾಡಿದರೆ, ನನ್ನ ಜೀವನ ಇರೋವರೆಗೆ ನನಗೆ 25 ವರ್ಷ MLA ಕೆಲಸ ಮಾಡಿದ್ದೀನಿ. ನಮ್ಮ ಜನ ಇವತ್ತು ನಾನು ಜಿಲ್ಲೆಯ ಜನತೆಗೆ ಋಣಿಯಾಗಿದ್ದೀನಿ. ಬಾಕಿ ವಿಷಯ ಎಲ್ಲ ಏನು ಹೇಳಲ್ಲ. ರಿಸಲ್ಟ್ ಏನು ಕೊಡ್ತಾರೆ ಜನತೆ ತೀರ್ಪಿಗೆ, ಅದಕ್ಕೆ ನಾವು ತಲೆಬಾಗ್ತೀನಿ ಅಷ್ಟೇ. ನನಗೇನು ಬೇರೆ ಏನಿಲ್ಲ. ಇವತ್ತು ನಮ್ಮ ಅಧಿಕಾರ ಇರಲಿ ಇಲ್ದೇ ಇರಲಿ, ನಾವು ಬರೀ ಇದಕ್ಕೆ ಅಲ್ಲ, ಅಧಿಕಾರಕ್ಕೋಸ್ಕರ ನಾವು ಹೋರಾಟ ಮಾಡೋರಲ್ಲ. ಅಧಿಕಾರ ಇದ್ದರೂ ಮಾಡ್ತೀವಿ, ಇಲ್ಲದೋದ್ರೂ ಮಾಡ್ತೀವಿ. ಆದರೆ ಈ ಜಿಲ್ಲೆ ರಾಜ್ಯದ ಜನ ಈ ತಾವು ನಮ್ಮ 7 ವಿಧಾನಸಭಾ ಕ್ಷೇತ್ರದಲ್ಲಿ ದೇವೇಗೌಡರಿಗೆ ರಾಜಕೀಯವಾಗಿ 60 ವರ್ಷ ಇವತ್ತು ನೆಲೆ ಊರಬೇಕಾಗಿದ್ದರೆ, ಇವತ್ತು ಆ ಮಟ್ಟಕ್ಕೆ ಬೆಳೆಯಬೇಕಾದ್ರೆ ಈ ಜಿಲ್ಲೆ ಜನ. ಮತ್ತು ನನಗೂ 25 ವರ್ಷ ರಾಜಕೀಯವಾಗಿ ಶಾಸಕನ ಕೆಲಸ ಮಾಡೋಕ್ಕೆ ಕೊಟ್ಟವ್ರೆ. ನಾನು ಅಷ್ಟೇ ಹೇಳ್ತೀನಿ ಹೊರತು ಯಾರು ಏನು ತಲೆಗೆ ಇದನ್ನ ಗೆಲುವು ಸೋಲು ಬೇರೆ ವಿಷಯ. ನಮಗೆ ಒಟ್ಟಿನಲ್ಲಿ ಜಿಲ್ಲೆಯ ಡೆವಲಪ್ಮೆಂಟ್ ಬೇಕಷ್ಟೇ, ಅದು ಬಿಟ್ಟರೆ ಬೇರೆ ನನಗೆ ಯಾವ ಬೇರೆ ವಿಷಯ ಇಲ್ಲ. ಏನು ಲೇ ನೋಡಯ್ಯ, ಲೋ ತಡೆಯೋ ಅದು ಕೇಳ್ತೀನಿ. ನಾನು ನ್ಯಾಯಾಂಗದಲ್ಲಿರುವಾಗ ನನಗೆ ನ್ಯಾಯಾಂಗದ ಬಗ್ಗೆ ಗೌರವ ಇದೆ. ನ್ಯಾಯಾಂಗದಲ್ಲಿರುವಾಗ ಆ ವಿಷಯ ನಾನು ಮಾತಾಡೋಕ್ಕೆ ಪ್ರಸ್ತಾವನೆ ಮಾಡೋಕ್ಕೆ ತಯಾರಿಲ್ಲ. ನನಗೆ ದೇವ್ರ ಮೇಲೆ ನಂಬಿಕೆ ಇದೆ, ನ್ಯಾಯಾಂಗ ದೇವ್ರ ಮೇಲೆ ನಂಬಿಕೆ ಇದೆ. ಅದ್ರ ಬಗ್ಗೆ ಯಾರು ನೀವು ದಯಮಾಡಿ ಕ್ವಶನ್ ಕೇಳಬೇಡಿ ಅಂತ. ನೋಡ್ರಿ, ಏನು ಆತಂಕ ಪಡಬೇಕಾಗಿಲ್ಲ, ಗೊತ್ತಾಯ್ತೀನ್ರಿ. ಅದಕ್ಕೆ ಕಾಲುವೆ ಉತ್ತರ ಕೊಡುತ್ತೆ, ಟೈಮ್ ಬೇಕು ಅಷ್ಟೇ. ಅದನ್ನು ಅಲ್ಲಿವರೆಗೆ ನಾವು ಶಾಂತಿಯಿಂದ ತಡ್ಕೊಂಡಿರಬೇಕು. ಇದು ನಮ್ಮ ಜಿಲ್ಲೆಯ ಜನ ಆತಂಕ ಪಡೋಕ್ಕೆ ಮಂಜಣ್ಣಿಲ್ವ, ನಾನಿಲ್ವ, ಸ್ವರೂಪ್ ಇಲ್ವ, ದೇವೇಗೌಡರಿಲ್ವ, ಯಾರು ಆತಂಕ ಪಡಬೇಕಾಗಿಲ್ಲ. ನಮ್ಮ ಜಿಲ್ಲೆ ಜನತೆನ 60 ವರ್ಷ ದೇವೇಗೌಡರು ಕಾಪಾಡಿದ್ದಾರೆ, ಇವತ್ತು ಕಾಪಾಡ್ತಾರೆ. ಯಾರು ಅಂತ ನಮ್ಮ ಕಾರ್ಯಕರ್ತರು ಆತಂಕ ಪಡೋ ದೃಢಗಿಡಬೇಕಾಗಿಲ್ಲ. ಆ ಶಕ್ತಿ ಇನ್ನೂ ಇಟ್ಕೊಂಡಿದ್ದೀವಿ. ನಮ್ಮ ಪಕ್ಷ, ನಮ್ಮ ಪಕ್ಷದ ಶಾಸಕರು, ಹಿರಿಯ ಮುಖಂಡರು ಎಲ್ಲ ಇದ್ದಾರೆ, ಯಾರು ಧೃತಿಗೆಡಬೇಕಾಗಿಲ್ಲ. ಸರ್, ಎಚ್ ಡಿ ಕುಮಾರಸ್ವಾಮಿ ಅವರು ಪ್ರಜ್ವಲ್ ರೇವಣ್ಣ 48 ಗಂಟೆಯೊಳಗೆ ಆತನ ಗೌರವ ಉಳಿಸಲು ಬರಬೇಕು ಅಂತ ಮನವಿ ಮಾಡಿದ್ರು. ನಾನು ಯಾವುದೇ ನ್ಯಾಯಾಲಯ ಪ್ರತಿಕ್ರಿಯೆ ಕೋರ್ಟಲ್ಲಿ ಕೇಸ್ ಇದೆ, ನಾನೇವೆಲ್ಲ ಮಾಡಕ್ಕಾಗಿದ್ದೀನಿ. ಈಗ ಈ ಜಿಲ್ಲೆ ಪತ್ರಕರ್ತರು ಎಲ್ಲ ನಮಗೆ ಸಹಕಾರ ಮಾಡಿದ್ದೀರಿ 60 ವರ್ಷದಿಂದ. ಅದನ್ನ ನಿಮಗೆ ಋಣಿ ಆಗಿರ್ತೀವಿ, ನಿಮ್ಮ ಜೊತೆ ಇರ್ತೀವಿ, ಕಾರ್ಯಕರ್ತರು ಜೊತೆಗೆ ಇರ್ತಾರೆ. ಈಗ ಕಾಂಗ್ರೆಸ್ನವ್ರು ಹೇಳ್ತಾರಲ್ಲ, ಸರ್ಕಾರ ಅವ್ರದೇ ಇದೆ, ಅವರೇ ಇದೆ, ಕರೆಸ್ಲಿ ತಪ್ಪೇನಿಲ್ಲ ಅಲ್ವಾ. ಸುಮ್ಮನೆ ಯಾಕೆ ಇದನ್ನ ಹೇಳಿ, ಈಗ ಅವರು ಕೋರ್ಟಲ್ಲಿ ಇದ್ದಾಗ ಅವ್ರು ಮಾತಾಡೋಕ್ಕಾಗಲ್ಲ. ಹಿ ನಾಟ್ ಸಪೋಸ್ ಟು ಸ್ಪೀಕ್. ಕಳೆದ ಬಾರಿ ಒಂದು ನಿಮಿಷ ಸಾರಿ ಕ್ಷಮಿಸಿ, ನಾನು ಚಿದಾನಂದ ನಿರಂಜನ್ ಅಂತೇಳಿ ಕಳೆದ ಬಾರಿ ಈ ಕ್ಷೇತ್ರದಲ್ಲಿ BJP ಸ್ಪರ್ಧಿಸಿದ್ರು. ಈ ಈಸ್ ಡಿಫಿಟೆಡ್ ಕ್ಯಾಂಡಿಡೇಟ್, ಈಗ ನಮ್ಮ ಜೊತೆ ಇದ್ದಾರೆ. ಎಲ್ಲರೂ ಹೇಳ್ತಿದ್ರಲ್ಲ ಅವರು ಮನ್ಸ್